ಕನ್ನಡ ಕಾವ್ಯ ಕಾಮನ ಬಿಲ್ಲು. ದೃಷ್ಟಾಂತ, ಇದು ಅರ್ಥಾಲಂಕಾರಗಳಲ್ಲಿ ತುಂಬ ಮುಖ್ಯವಾದುದು. ಇದನ್ನು ಇಂಗ್ಲಿಷಿನಲ್ಲಿ ಎಕ್ಸೆಂಪ್ಲಮ್ ಎಂದು ಕರೆಯುತ್ತಾರೆ. ದೃಷ್ಟಾಂತಾಲಂಕಾರವೆಂದರೆ ಒಂದು ತತ್ವದ ಅಥವಾ ನೀತಿಯ ಕಥೆ ಅಥವಾ ತತ್ವದ ಅಥವಾ ನೀತಿಯ ನಿದರ್ಶನಗಳು. ಯಾವುದಾದರೂ ಒಂದು ಹೇಳಿಕೆಯನ್ನು ಅಥವಾ ತೀರ್ಮಾನವನ್ನು ಎಲ್ಲರಿಗೂ ಗೊತ್ತಾಗುವಂತೆ ನಿದರ್ಶಿಸಲು ಅನೇಕ ಉದಾಹರಣೆಗಳನ್ನು ಕೊಡುವುದು, ಅದು ಈ ದೃಷ್ಟಾಂತಾಲಂಕಾರದ ಲಕ್ಷಣ. ಈಗ ಪ್ರಸ್ತುತಪಡಿಸಲ್ಪಡುವ ರಚನೆ ಕನಕದಾಸರು ರಚಿಸಿರುವ ಅತ್ಯಂತ ಭಾವುಕವಾದ ಕರುಣಾರಸಪೂರಿತವಾದ ಕೀರ್ತನೆ, ತಲ್ಲಣಿಸದಿರು ಕಂಡಿಯ ತಾಳು ಮನವೇ. ಈ ರಚನೆಯ ಮುಖ್ಯ ತತ್ವ ಅಥವಾ ತೀರ್ಮಾನವೆಂದರೆ ದೇವರು ಎಲ್ಲರನ್ನೂ ಸಲಹುವನು, ನಮಗೆ ಆ ನಂಬಿಕೆ ಇರಬೇಕು, ದೇವರ ಕರುಣೆಯಲ್ಲಿ ನಮಗೆ ನಂಬಿಕೆ ಇರಬೇಕು ಎನ್ನುವ ತತ್ವವನ್ನು ಈ ಕೀರ್ತನೆಯಲ್ಲಿ ಕನಕದಾಸರು, ಕಲ್ಲಿನೊಳಗಡೆ ಇರುವ ಕಪ್ಪೆಯನ್ನು ಬದುಕಿಸುವವನು ಆ ದೇವರು ಎಂದು ಅನೇಕ ನಿದರ್ಶನಗಳನ್ನು ಕೊಡುತ್ತಾರೆ. ಈಗ ಕೇಳಿ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ.